ಕ್ವಾಡಿ ಗ್ವಾಪುರ ಮುರಿದು ಬಿದ್ದಾವ ಛತ್ರ ಚಾಮರ ಬೋಳು ಬೊಕ್ಕಸ ಬಾಳು ತತ್ತರ ಆಳು ಮಂದಿಯ ಕೊಳ್ಳು ಅಬ್ಬರ ನೀತಿಯ ಸತ್ತು ಹೋದ ನೆಲದಿ ಒಂದದ ಅರಮನೆಯೇ ನೀತಿಯ ಸತ್ತು ಹೋದ ನೆಲದಿ ಒಂದದ ಅರಮನೆ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆಯೇ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆ ಅರಿವಿನ ಕಣ್ಣ ಪೊರೆಗೆ ಹರಿದ ಕುರುಡು ಅರಮನೆ ಅರಿವಿನ ಕಣ್ಣ ಪೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಬಿರುಕು ಬಿಟ್ಟಾವ ಕ್ವಾಡಿ ಗ್ವಾಪುರ ಕ್ವಾಡಿ ಗ್ವಾಪುರ ಮುರಿದು ಬಿದ್ದಾವ ಛತ್ರ ಚಾಮರ ಛತ್ರ ಚಾಮರ ತಿರುಗಿ ಬಂದದ ಧರೆಗೆ ದ್ವಾಪರ ತಿರುಗು ಕಾಲದ ತೇರಿನ ಥರ ದೊರೆಗಳಾಟಕ್ಕೆ ವರಸೆ ಸಾವಿರ ನೂರು ದೊರೆಗಳು ಯಾರು ಜನಪರ ಹಸಿದಾಗ ನುಂಗೀತೆ ಹಸಿ ಸುಳ್ಳೆ ಸತ್ಯವಾ ಬದುಕಲ್ಲಿ ಬೆರೆತಿಹುದು ಭ್ರಮೆಯಾಗ ವಾಸ್ತವ ಅಧಿಕಾರ ಅಭಿಮಾನ ಅತಿಯಾಸೆ ಹುತ್ತದಾಗ ಗತಿಸುತ್ತಾಗತ ಕಾಲ ಕಥೆಯಾಗಿದೆ ಕಾಲದ ಉರುಳ ಕೊರಳಿಗೆ ಬಿಗಿದು ರೂಸಿದ ಅರಮನೆ ತಾಳವ ಹೊಸೆದು ನಾಳಿನ ದೆಸೆಯೇ ಮಾಸಿದ ಅರಮನೆ ಕಳ್ಳಾನ ತಲೆಯ ಬಾಗಿದ ಡೂಗು ಬೆನ್ನಿನ ಅರಮನೆ ಸುಳ್ಳೆ ತಳುಕು ತೋರಿ ಬೀಗೋ ಪೊಳ್ಳಿನ ಅರಮನೆ ಅರಿವಿನ ಕಣ್ಣ ಪೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಅರಿವಿನ ಕಣ್ಣ ಪೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಯಾರಪ್ಪ ನೀನು? ನಾನವ್ವ ಜಗಳೂರಪ್ಪ. ಅಪ್ಪ ಜಗಳೂರಪ್ಪ, ನೀನೇನಾ? ಯಾಕವ್ವ ನನ್ನ ಮ್ಯಾಗೆ ಅನುಮಾನ ಏನು? ಯಾಕೆ ಇಷ್ಟು ದುಃಖದಲ್ಲದಿ? ಯಾಕಪ್ಪ ನಿನಗೆ ಗೊತ್ತಿಲ್ಲೇನು ಆಕಿ ಸಾಂಬವಿ ಎಲ್ಲ ಸುಳ್ಳು ಬುರ್ಕಿ ಅಂತ? ಎಷ್ಟು ಜನ್ಮದಿಂದ ಗಂಟು ಬಿದ್ಲೋ ಏನೋ. ಎಷ್ಟು ತಣ್ಣಗಿದ್ದ ಮನೆ ಬೆಂಕಿ ಚಿಮ್ಮ ಬೆಟ್ಟ ಆತಲ್ಲಪ್ಪ. ಏನೇನೋ ಅನ್ಕೊಂಡು ಸುಮ್ಮನೆ ಕಷ್ಟಪಡಬೇಡ ಬಿಡವ್ವ. ಏನೇನೋ ಅಂದರೆ ಆಕಿ ಸುಳ್ಳು ಸಾಂಬವಿ ಅಂತ ನೀನು ನಂಬಂಗಿಲ್ಲೇನೋ? ನೋಡವ್ವ, ನಾನು ಸುಳ್ಳು ಹೇಳಿದ್ರು ನೀನು ನಂಬ್ತಿ, ಕರೆವು ಹೇಳಿದ್ರು ನೀನು ನಂಬ್ತಿ. ಹಾಗಾಗಿ ನಾನು ಏನು ಹೇಳಲ್ಲ ಅದ್ರ ಬಗ್ಗೆ. ಅಲ್ಲಪ್ಪ ಜಗಳೂರಪ್ಪ, ಹುಟ್ಟೂರು ಬಿಟ್ಟು ಇಷ್ಟು ದೂರಿಗೆ ಒಂಟಿ ಹೆಣ್ಮಗಳು ಸೊಸೆಯಾಗಿ ಬಂದ್ರ ನನ್ನ ಕಾಯೋ ನೀನು ಇಂಥ ಮಾತಾಡ್ಬೋದೇನಪ್ಪ? ಲೋಕ ಕಾಯೋ ನೀನೇ ನಮಗೆ ಧೈರ್ಯ ತುಂಬಬೇಕಪ್ಪ. ಹಿಂಗೆ ನೀವ ದೂರ ತಳ್ಳಿದ್ರ ದ್ಯಾವ್ರ ಮೇಲಿನ ನಂಬಿಕೆನೇ ಹೋಗ್ತತೆ. ದ್ಯಾವ್ರ ಮೇಲಿನ ನಂಬಿಕೆ ಕಳ್ಕೊಂಡ ಮೇಲೆ ನಾವು ಉಸಿರಾಡ್ಕೊಂಡಿದ್ದು ಮಾಡೋದೇನೈತೆ? ಆತು ಬಿಡು, ಹುಡ್ಸಿದ ದೇವರಾದ ನೀನೇ ನಾನು ಅದೀನಿ ಅಂತಿಲ್ಲ. ನಂಬಿದ ಹಿರಿಯರು ಹೋಗು ಅನ್ನಕತ್ತಾರ. ಅವ್ವ, ನೀನು ಇಂಥ ಮಾತಾಡಿದ್ರ ಉಸಿರು ನಂದು ಹೋಗ್ತತೆ. ನೋಡವ್ವ, ವಸ್ತಿ ಅಂದ್ರೆ ಏನು ಗೊತ್ತಾ? ಒಬ್ರು ಮೈಯಾಗ ಇನ್ನೊಬ್ರು ಆತ್ಮ ಬಂದರು ಮನಿ ಮಾಡೋದು. ಈ ನೆಲದ ಮೇಲೆ ಇಂಥವು ಎಸಾಕೊಂದು ಆಗಿ ಹೋಗ್ಯಾವ. ಹಿಂದ್ಲೋರು ಇದನ್ನ ಪರಕಾಯ ಪ್ರವೇಶ ಅಂತಿದ್ರು.
ಅದು ಏನಾನ ಅಂದ್ಕೊಳ್ಳಿ, ನನ್ನ ಗಂಡನ ಮೈಯಾಗ ಯಾಕೆ ಆಗ್ಬೇಕದು? ಅವ್ವ, ಎಂಥ ದೊಡ್ಡ ದೊಡ್ಡವರು ಎಂತೆಂಥ ಸಣ್ಣವ್ರ ಮೈಯಾಗ ಬಂದು ಲೋಕ ಕಲ್ಯಾಣ ಮಾಡ್ಯಾರ ಗೊತ್ತಾ? ಯೋಗಿ ಶಂಕರಾಚಾರ್ಯರು ಒಬ್ಬ ಸತ್ತ ರಾಜನ ಮೈ ಹೊಕ್ಕು ಲೌಕಿಕದವರು ಪಡ ಕಷ್ಟ ಸುಖಗಳನ್ನು ತಿಳ್ಕೊಂಡು ತಮ್ಮ ಜ್ಞಾನ ಹೆಚ್ಚಿಕೊಂಡ್ರು. ಮುಂದೆ ಆ ಜ್ಞಾನದಿಂದ ಧರ್ಮನ, ಅದ್ವೈತ ಸಿದ್ಧಾಂತನ, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನು ಹೇಳಿ ಮಂದಿಗೆ ಬೆಳಕಾದರು. ವಿಕ್ರಮ್ ಬೇತಾಳದ ಕಥೆಗಳು ಬರ್ತಾವಲ್ಲ, ಅದ್ರಾಗ ಆ ವಿಕ್ರಮ್ ರಾಜಾಗೂ ಪರಕಾಯ ಪ್ರವೇಶ ಗೊತ್ತಿತ್ತು. ಪುರಾಣ ಪುಣ್ಯ ಕಥೆಗಳಾಗಂತೂ ಸಣ್ಣವ್ರ ಕೈಯಿಂದ ದೊಡ್ಡ ದೊಡ್ಡ ಕೆಲಸಗಳು ಆಗೋ ಎಲ್ಲ ಪವಾಡಗಳಿಗೂ ಈ ಪರಕಾಯ ಪ್ರವೇಶನ ಕಾರಣವ. ಯಾರ್ದಾದ್ರೂ ಮೈಯಾಗ ಬಂದು ಎಲ್ಲ ಆಟ ಆಡಿಸ್ತಿರ್ತಾರ. ಎಲ್ಲ ಶಿವನಿಚ್ಛೆ. ಆ ಸಾಂಬವಿ ಈತನ ಮೈಯಾಗ ಬಂದು ತಿಳ್ಕೊಳ್ಳೋದೇನೈತೆ? ಇದರಿಂದ ಲೋಕ ಕಲ್ಯಾಣ ಮಾಡೋದು ಇಲ್ಲೇನೈತಪ್ಪ? ಸಾಂಬವಿ ಮನ್ಸನ್ನ ಯಾರು ಬಲ್ಲಾರವ? ಇವಾಗ ಪ್ರಶ್ನೆ ಏನಂದ್ರ, ಆತನ ಮೈಯಾಗ ಏನು ಆಗಕತ್ತೈತೆ ಅಂತ ಹೇಳಕತ್ತಾನೋ ಅದು ಸುಳ್ಳ ಕರೇವ ಅಂತ ತಿಳ್ಕೊಬೇಕು. ಜಗಳೂರಪ್ಪ, ಹಿಂಗ ಅಂತೀನಿ ಅಂತ ಬೇಸರ ಆಗ್ಬೇಡ. ಆತ್ಮನ ಇಲ್ಲ ಅಂದ್ರ ಮೈಗೆ ಏನ್ ನೆನ್ಪಿರ್ತತೆ? ನೀನು ಹೇಳೋದು ಕರೆ, ಆದ್ರಿಲ್ಲ ಈಗ ಇದ್ರಿಲ್ಲ ಬಿಡಪ್ಪ. ಇದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತೈತಿ. ನೋಡ ಮಟ್ಟ ನೋಡ್ತೀನಿ, ಆಮೇಲೆ ಮಾಡಿ ತೋರಿಸ್ತೀನಿ. ನೀನು ಆತ್ರಕ್ಕೆ ಬಿದ್ದು ಏನೂ ಹೆಚ್ಚು ಕಮ್ಮಿ ಮಾಡ್ಕೊಂಬೇಡವ. ಪರಕಾಯ ಪ್ರವೇಶ ಆಗಿರೋದು ಯಾವುದೋ ದೊಡ್ಡ ಕಾರ್ಯಕ ಆಗಿರ್ಬೇಕು. ನೀನು ಅಡ್ಡ ಹೋಗಿ ಪಾಪ ಕಟ್ಕೊಂಬೇಡ, ಸುಮ್ಮನಿದ್ದುಬಿಡು. ನೀ ನಂಬಿರೋ ದೇವರು ಮತ್ತು ನಿನ್ನ ಒಳ್ಳೆತನ ಯಾವತ್ತಿಗೂ ನಿನ್ನ ಕೈ ಬಿಡಂಗಿಲ್ಲ. ನಿನ್ನ ಗಂಡ ನಿನಗೆ ದಕ್ಕೇ ದಕ್ತಾನ. ನನ್ನ ಗಂಡನ ಮೈಯಾಗ ಬಂದಿರಾಕಿ ಯಾರನ ಆಗಿರಲಿ, ಆಕಿ ಬಳಿ ಹೊಡಿಲಿ, ಆಕಿ ಕುಂಕುಮ ಅಳಿಸ್ಲಿ, ಆಕಿ ತಲೆ ಬೋಳಾಗ್ಲಿ, ಆಕಿ ಮುತ್ತೈದೆತನ ಮಸಣಕ್ಕೆ ಹೋಗ್ಲಿ, ಆಕಿ ಮನೆತನ ಮಣ್ಣಾಗ್ಲಿ. ಅವ್ವ, ನೀನು ಸಿಟ್ಟಾಗಬೇಡ. ನಿನ್ನಂಥ ಹೆಣ್ಣು ಸಿಟ್ಟಾದ್ರ ಲೋಕ ಉಳಿಯಂಗಿಲ್ಲ. ಸ್ವಲ್ಪ ಕಾಯಿ. ಜಗಳೂರಪ್ಪ, ಎಲ್ಲದಕ್ಕೂ ಎಲ್ಲರನ್ನು ಕಾಯಿ ಕಾಯಿ ಅಂತೀಯಲ್ಲ. ಬೆಂಕಿಗೆ ಬಿದ್ದವ್ರನ್ನ ಕಾಪಾಡೋದು ಬಿಟ್ಟು ಕಾಯ್ಕಂತ ಕೂತ್ರ ಬೂದಿನ ಸಿಗೋದು ನಿನಗೆ ಗೊತ್ತಿಲ್ಲೇನೋ? ನೋಡವ್ವ, ಹೆಣ ಸುಡ ಬೆಂಕಿ, ಅಗ್ನಿ ಪರೀಕ್ಷೆ ಮಾಡೋ ಬೆಂಕಿ ಎರಡೂ ಒಂದೇ ಅಲ್ಲವ. ಆ ಬೆಂಕಿಗಳು ಕಾಣಕ್ಕೆ ಒಂದೇ ಆಗಿರ್ಬೋದು, ಆದ್ರೆ ಮಾಡೋ ಕೆಲಸ ಬ್ಯಾರೆ ಬ್ಯಾರೆ. ಬ್ಯಾರೆ ಬ್ಯಾರೆ ಅಂತ ಸುಡ ಬೆಂಕಿಗೆ ದಬ್ಬಿದ್ರೆ? ನೋಡವ್ವ, ನಾನು ಏನು ಹೇಳಕತ್ತೀನೋ, ನೀನು ಏನು ಅನ್ಕನಾಕತ್ತೀಯೋ? ಹಂಗಾದ್ರ ಏನಾನ ಬಿಟ್ಟು ಬೇಕಾದನ್ನ ಹೇಳಪ್ಪ ಜಗಳೂರಪ್ಪ. ನನಗೇನೋ ನಿನ್ನ ಗಂಡನ ಮೈಯಾಗಿರೋದು ಭಗವತಿ, ಆದಿಶಕ್ತಿ, ಸಾಂಬವಿ ಅಂತಾನೇ ಅನಿಸ್ತತೆ. ಇರೋದೊಂದು ಅನ್ಸೋದೊಂದು ಅಂತ ನನಗನ್ಸಕತ್ತತೆ. ಕೂಸೆ, ಜಡೆ ತಾತ ಸಾಂಬವಿ ಜೊತೆ ಮಾತಾಡಿ ಅನುಮಾನ ಬಗೆಹರಿಸ್ಕೊಂಡ. ಓಬಯ್ಯನ ದೇಹದೊಳಗೆ ವಸ್ತಿ ಮಾಡಿರೋದು ಸಾಂಬವಿನೇ. ಸಾಂಬವಿ ಆತನ ಮೈಯಾಗಿರೋ ಗಂಟ ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ, ನನಗೂ ಏನೂ ಮಾಡೋಕ್ಕಾಗಂಗಿಲ್ಲ. ನಿನ್ನ ಈ ಕರ್ಮದ ಫಲ ಅನುಭವಿಸದೆ ತಪ್ಸಕ್ಕಾಗಂಗಿಲ್ಲ. ನಾ ಬತ್ತೀನಿ. ಜಗಳೂರಪ್ಪ, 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 ಜಗಳೂರಪ್ಪ. ಜಗಳೂರಪ್ಪ,
ಕೊಂಡಪ್ಪ, ಇವ್ರನ್ನ ಯಾಕೋ ಕರೆಸಿದ್ದು? ಅದು ನಾಯಕರೇ, 4 ದಿವಸ ಆಯ್ತು ನೀವು ಬಯಲಿಗೆ ಹೋಗಿ. ನಿಮ್ಮ ಕಷ್ಟ ನೋಡ್ಲಾರ್ದೆ ನಿಮಗೆ ಜಲ್ದಿ ಔಷಧಿ ಮಾಡಿಕೊಟ್ರೆ ನಿಮಗೆ ಒಳ್ಳೇದು ಅಂತ ನಾನೇ ಬಂದೆ. ಹಂಗಂದ್ರೆ ಶೌಚದ ಪಾತ್ರೆ ಸಿಗ್ಲಿಲ್ಲ ಕೊಂಡ. ಒಂದು ಶೌಚದ ಪಾತ್ರೆ ಹುಡ್ಕೊಂಡು ಬರ್ಲಿಕ್ಕಾರ್ದ ನೀವು ಎಂಥ ಸೈನಿಕರು? ಕೂಳಿಗೆ ದಂಡ. ಹೋಗೆಲ್ಲರ ಹಾಳು ಬಾವಿ ನೋಡ್ಕೊಂಡು ಬೀಳಿ. ನಾಯಕರೇ, ಮದ್ದು ಮಾಡ್ಲಾ? ಮಾಡ್ರಿ, ಇನ್ನೇನು ಮಾಡೋದು? ಇಂಥ ಕೆಲ್ಸಕ್ಕೆ ಬರಲಾರ್ದವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡು. ಏನಂದ್ರ ಬಂದದ್ದು? ಇಬ್ರು ಹೀಗೆ ಒಟ್ಟಿಗೆ ಬಂದ್ರ ಅಲ್ಲಿ ದಾರಿ ಸುಂಕ ಯಾರೋ ವಸೂಲ್ ಮಾಡೋದು? ಯಾರೋ ಗೊತ್ತಿಲ್ರಿ. ಏನೋ ಹಂಗಂದ್ರೆ ಏನು ಬೊಗಳ್ತಾ ಇದೀಯಾ? ನಾವು ನಿಮ್ಮ ಕೆಲಸ ಬಿಟ್ಟಿವ್ರಿ, ಇನ್ಮೇಲೆ ನಿಮ್ಮ ಹತ್ರ ಕೆಲ್ಸಕ್ಕೆ ಬರಲ್ಲ. ಲೇ, ವಸೂಲು ಆದಾಗ ಸುಂಕದಾಗ ಮೋಸ ಮಾಡಕತ್ತಿರೋದು ನಂಗೆ ಗೊತ್ತಿಲ್ಲ ಅನ್ಕೊಂಡೇನು? ನಾನು ಸುಮ್ಮನೆ ಇದ್ದೀನಿ ಅಂತ ಬಾಲ ಬಿಚ್ಚಬೇಡ್ರಿ. ಹೋಗ್ರಿ, ಹೋಗಿ ಕೆಲಸ ನೋಡಿ ಹೋಗ್ರಿ. ಹೊಟ್ಟೆ ಕೂಳ್ಗ ಮಣ್ಣು ಹಾಕೋಬೇಡ್ರಿ. ಇನ್ಮೇಲೆ ನಮ್ಮ ಸೀಮ್ಯಾಗ ಯಾವ ರೈತರು ಹೊಟ್ಟಿ ಚಿಂತೆ ಮಾಡಲ್ಲ ಬಿಡ್ರಿ. ಅಂದ್ರ ಏನು ದೇವ್ರು ಬಂದು ತುಂಬಿಸ್ತಾನೆ ನಿಮ್ಮ ಹೊಟ್ಟಿನ? ಹೌದ್ರಿ, ನಮ್ಮಂಥ ರೈತರಿಗೆ ಬಡವರಿಗೆ ದೇವ್ರಂತ ಕರುಣಿ ತೋರ್ಸೋ ಮಂಡ್ರಪ್ಪ ಇದಾರಲ್ಲ, ಅವ್ರು ತೀರಿಸ್ತಾರ ನಮ್ಮ ಸಾಲನ. ಏನ್ಲೇ ನೀವು ಮಾತಾಡೋದು? ನಾವು ಮಂಡ್ರಪ್ಪನ ಹತ್ರ ಹೋಗಿ ಒಂದಿಡಿ ಭೂಮಿ ಕೇಳ್ತೀವಿ. ಅವರು ರೈತರಿಗೆ ಯಾವತ್ತೂ ಇಲ್ಲ ಅನ್ನಲ್ಲ ಅನ್ನೋದು ನಮಗೆ ಗೊತ್ತೈತಿ. ಅವನೇನು ಅವನು ದುಡ್ದಿದ್ದಲ್ಲಿ ಕೊಡಕತ್ತಾನ? ನಮ್ಮ ಹತ್ರ ಕಸ್ಕೊಂಡಿದ್ದಲ್ಲಿ ಕೊಡಕತ್ತಾನ? ನಮ್ದನ್ನ ನೀವು ಕಿತ್ಕೊಂಡ್ರಿ, ಈಗ ಅವರು ನಿಮ್ಮ ಹತ್ರ ಇರೋದನ್ನ ಕಸ್ಕೊಂಡು ನಮಗೆ ಕೊಡ್ತಾರ. ಅಲ್ಲಿಗೆ ನ್ಯಾಯ ಸರಿ ಹೋತಲ್ರಿ? ಹೇ, ನನ್ನ ಎದುರಿಗೆ ಎದೆ ಸೆಟ್ಸ್ ನಿಂತು ನ್ಯಾಯ ನೀತಿ ಮಾತಾಡಂಗಾದೇನು? ತಗೊಳ್ಳ ಬಾರ್ಕೋಲ. ಬೆವ್ರು ಹರಿಸಿ ದುಡ್ದಿದ್ರೆ ಯಾವತ್ತಿದ್ರು ನಿಮ್ದು ನಿಮ್ಮ ಹತ್ರನೇ ಇರ್ತೈತಿ. ಆ ಮಂದ್ರು ಬಂದಾಗಿಂದ ನೋಡಕತ್ತೀನಿ, ನಿಮ್ಮಂಥವ್ರ ದಿಮಾಕು ಜಾಸ್ತಿ ಆಗದ. ಆ ಮಂದ್ರೋಗೆ ಒಂದು ಗತಿ ಕಾಣಿಸ್ತೀನಿ ನಾನು. ಆತಗೇನಾರ ಆದ್ರ ಪಾಳ್ಯಗಾರರು ಯಾರು ಉಳಿಯಂಗಿಲ್ರಿ. ಒಗಿತೀನಿ ಆ ಮಂದ್ರು ಹಣ್ಣು ಮೊಗ್ಗುಲು ಮುಳ್ಳನ್ನ. ಒಂದು ದಿನ ಜಲ್ದಿ ಕಿತ್ತು ಒಗಿತೀನಿ. ನಾಯಕರೇ, ಮದ್ದು ತಗೊಳ್ಳಿ. ಏನಪ್ಪ ಯಜಮಾನ, ಅದಿಯಾ ಒಳಗ? ಅದಿಯಾ? ಏಯ್, ಸಾಂಬವಿ ಅಂತೀಯ? ಜೋರಾಗಿ ಮಾತಾಡಕ್ ಬಂದಿರೋದು ಏನು ಬ್ಯಾನಿ ನಿನಗೆ? ಎಲ್ಲೋಯ್ತು ನಿನ್ ಸುತ್ತ ಇದ್ದಿದ್ದ ಜಾತ್ರೆ? ಒಬ್ರು ಇಲ್ಲಲ್ಲ? ಏನ್ ಕೇಳಿದ್ರು ಹ್ಞೂ ಹ್ಞೂ ಅಂತತಿದ್ದು. ಸುಳ್ಬುರ್ಕಿ. ನೀನ್ ಸುಳ್ಬುರ್ಕಿ ಅನ್ನೋದು ಗೊತ್ತಾಗಿ ಊರ್ ಮಂದಿ ಬಿಟ್ಟೋದ್ರಂತಲ್ಲ? ಅದೇನು ಹೌದಂತೀಯೋ ಅಲ್ಲಂತೀಯೋ? ಬಾಯ್ ಬಿಟ್ಟು ಹೇಳೆ ಸುಳ್ಬುರ್ಕಿ. ಈ ಸಿಟ್ಟು ಸೆಡಬು ಎಲ್ಲ ನನ್ನ ಹತ್ರ ಮಾಡಬೇಡ ಏನೋ. ಹಂಗ ಬಾ ದಾರಿಗೆ. ನಿನಗೆ ಲಾಲಿ ಆಡಿ ಮಲಗ್ಸ ಮಂದಿ ಬರ್ತಾರ, ಅಲ್ಲಿ ಮಟ್ಟ ಕಮಕ್ ಕಿಮಕ್ ಅಂದಂಗ ಕುಕ್ಕರ್ಬೇಡಿ. ಯಾವುದೋ ಜನ್ಮದಾಗ ನನ್ನ ಸೌತಿ ಅಂತೂ ಆಗಿರಲ್ಲ, ಈಕಿ ಅತ್ತಿ ಆಗಿರ್ತಾಳೆ. ನೋಡ್ರವ ಮಲ್ಲಿಗೆ ಹೂಗಳ ಅತ್ತಿ ಅನ್ನೋ ಪದ ನೆನಪಾದ್ರೆ ನನಗೆ ಅರಮನೆಯೊಳಗಿರೋ ಮುದಿ ರಾಜಮಾತೆನ ನೆನಪಾಕ್ಕಳ. ಈ ಸುಳ್ಳು ಬುರ್ಕಿನೂ ಆ ಮುದ್ಕಿನೂ ನೆಂಟರಾಗಿದ್ರೇನೋ, ಏನಂತೀರಿ? ಹೌದಲ್ಲ? ಅದಕ್ಕೆ ಬೆಳ್ಳಗೆ ಬೆಳಕು ಚೆಲ್ಲಕತ್ತಿರಲ್ಲ. ನೋಡ್ರಿ, ಹಿಂದಿನ ಗಳಿಗೆ ಇದ್ದ ದುಃಖ ಈ ಗಳಿಗೆಗಿಲ್ಲ. ಅದಕ್ಕೆ ತಿಳಿದವ್ರು ಹೇಳೋದು, ಬಾಳೆ ಅಂದ್ರೆ ಅಳು ನಗು ಕಲ್ತು ತುಂಬಿರೋ ಹಾಗೇವು ಅಂತ ಅಲ್ಲವಾ?
ನಿಮ್ಮನ್ನು ನಿಮ್ಮ ಗಿಡಗಳಿಂದ ಬಿಡಿಸಿ ಅದಕ್ಕೆ ಕೂಲಿ ತಗೊಂಡು ಈ ಮನಿನ ಈ ಬಾಳೆವನ್ನ ನಡೆಸಕತ್ತೀನಿ. ನಿಮ್ಮಿಂದಲ್ಲ ಈ ಮನೆ. ನನ್ನ ಮೇಲೆ ನಿಮಗೇನು ಸಿಟ್ಟಿಲ್ಲಲ್ಲ? ಇದ್ರ ಇವಾಗ ಹೇಳ್ಬಿಡ್ರವ. ಇವಾಗೇನು ಹೇಳ್ದಂಗ ಮುಂದಿನ ಜನ್ಮದಾಗ ಇದನ್ನೆಲ್ಲ ನೆನ್ಪಿಟ್ಕೊಂಡು ಹಿಂದಿನ ಜನ್ಮದಾಗ ನೀನು ಮಾಡಿದ ಪಾಪ ಪುಣ್ಯ ಇವಾಗ ನಿನಗೆ ಕಷ್ಟ ಕಣ್ಣೀರಾಗಿ ಬಂದೈತೆ ಅಂತ ಯಾರ್ಯಾರೋ ಹೇಳಂಗೆ ಮಾಡಿಬಿಡ್ಬೇಡ್ರಿ. ನನಗಿದೇ ಸಾಕಾಗತ್ತೆ. ನಿಮ್ಮನ್ನು ಮುಟ್ಟಿದವರು ಅಳ್ತಿರ್ಲಿ ನಗ್ತಿರ್ಲಿ, ನೀವು ಮಾತ್ರ ಗಮ್ ಅನ್ನೋದು ಬಿಡೋದಿಲ್ಲ ನೋಡ್ರವ. ಪಟ್ಟದ ದೇವರಾನ ಆಗಲಿ, ಚಟ್ಟದ ಹೆಣನಾನ ಆಗಲಿ, ಮೇಲೂ ಕೀಳು ಮಾಡ್ದಂಗ ಸಿಂಗಾರ ಮಾಡ್ತೀರಿ. ನನಗೆ ನಿಮ್ಮಂಗ ಆಗಿ ಏನನ್ನೂ ತನಗೆ ಹಚ್ಕೊಂಡಂಗ ಇದ್ದು ಬಿಡೋಣ ಅಂತ ಅನಿಸ್ತತಿ. ಅದಂತೂ ಸುಳ್ಳಲ್ಲ ನೋಡ್ರಿ. ಬ್ಯಾಡ್ರವ, ಬ್ಯಾಡ್ರಿ. ನಾನು ನಿಮ್ಮಂಗೆ ಆಗ್ಬಿಟ್ರೆ ನನ್ನ ಗಂಡನ ಸುಳ್ಳು ಬುರ್ಕಿ ಸೆರೆಯಿಂದ ಉಳಿಸೋದು ಯಾರು? ನೋಡ್ರಿ, ಇನ್ನು ಮೊಗ್ಗಿನಂಗಿರೋರು ಒಂದು ಕಡೆಗೆ ಬರ್ರಿ, ಅರಳಿರೋರು ಒಂದು ಕಡೆಗೆ ಬರ್ರಿ. ಎರಡೂ ಆಗಕ್ಕೆ ಮೊದಲೇ ನನ್ನ ಪಾಪದ ಕೈಗೆ ಸಿಕ್ಕಿರೋರು ಒಂದು ಕಡೆಗೆ ಬರ್ರಿ. ಹೇಳ್ತೀನಿರವ್ವ, ಹೇಳ್ತೀನಿ. ದಿನ ನನಗೆ ಇದೊಂದು ಕೆಲಸ ಆಗ್ಬಿಟ್ಟತೆ. ಮೊಗ್ಗಿನಂಗಿರೋರು ನಾಳೆಗೆ ಪೂಜೆಗಾಯ್ತು, ಅರಳಿರೋರು ಇವತ್ತಿನ ಪೂಜೆಗಷ್ಟೇ, ಇನ್ನೇನಿಲ್ಲ. ಉಳ್ದಿರೋರು ಬೇವಿನ ಮರಕ್ಕೆ ಗೊಬ್ಬರಕ್ಕೆ. ಯಾರು ಏನು ಚಿಂತೆ ಮಾಡಬೇಡ್ರಿ. ಎಲ್ಲರೂ ಮತ್ತೆ ಒಂದಾಗಿ ಒಣಗಿ ಮರದಾಗ ಹಸಿರಾಗಿ ಬರ್ತೀರಿ. ನನ್ನ ನಂಬ್ರಿ, ನಾನು ಹೇಳ್ತಿರೋದು ಕರೆ. ಸುಳ್ಳು ಪಳ್ಳು ನಾನು ಯಾವತ್ತೂ ಹೇಳಂಗಿಲ್ಲ. ಅದೇನಿದ್ರು ಒಳಗೆ ಕುಂತಾಳಲ್ಲ ಸುಳ್ಳು ಬುರುಕಿ, ಅಂಥವ್ರಿಗೆ ಮೀಸ್ಲದು. ನಗ್ಬ್ಯಾಡ್ರವೋ, ಮಾತಿಗೆ ಸುಳ್ಳು ಬುರುಕಿ ಅಂತೀಯ ಅಂತ ಅದಕ್ಕೂ ಸೆಡ್ಕಂತಾಳ. ಏನಪ್ಪ ಯಜಮಾನ, ಏನಾಯ್ತು? ಹಂಗೆ ಬಂದೆಲ್ಲ ಅವಸರದಾಗ? ಮೊದಲು ಒಳಕ್ಕೆ ಹೋಗು, ಆಮೇಲೆ ನೋಡು ಅಂತೆ ಕಣ್ ಬಿಟ್ಕೊಂಡು. ಎಲ್ಲಿಗೆ ಹೊಂಟಿಯಪ್ಪ ಯಜಮಾನ? ಸುಳ್ಳು ಬುರ್ಕಿ, ನಿಂತ್ಕಳೆ. ಯಪ್ಪ ಎಣ್ಣ, ಯಾರಾದ್ರೂ ಬರ್ರಿ, ನನ್ನ ಗಂಡ ಎಲ್ಲ ಹೋಗಕತ್ತಾನ. ಯೋ ಯಜಮಾನ, ನಿಂತ್ಕಳಪ್ಪ. ಜಗ್ಲುರವ್ವ, ಓ ಜಗ್ಲುರವ್ವ, ಎಲ್ಲದ್ಯವ್ವ? ಯಾಕೋ ಹಾಡು ಆಡಕತ್ತಿಲ್ಲಲ್ಲ? ಮರ್ತು ಹೋಗ್ಬಿಟ್ಟೇನು ನನ್ನ? ಅಲ್ವಾ ಮಗಳೇ, ಯಾವತ್ತೂ ಇಷ್ಟು ನನ್ನ ಮರ್ತು ಇರಕ್ಕೆಲ್ಲ ನೀನು. ಎಲ್ಲದೇವೋ? ಮಗಳೇ, ಇಷ್ಟೊತ್ತಿಗಾಗಲೇ ಇಲ್ಲಿ ಬಂದು ಬೇವಿನ ಮರದಾಗ ನೀರು ಹಾಕತ್ತ ಹಾಡ್ತಾ ನಾನು ನೆನ್ಕತ್ತಿದ್ದೆ. ಎಲ್ಲೋಗ್ಯವ? ಕಾಣುವಲ್ಲಿ ಮರದ ಹಿಂದೆ ಬಚ್ಚಿಟ್ಕಂಡಿಯೇನು? ಮಗಳೇ ಬಾರವ, ನಿನ್ನ ದನಿ ಕೇಳಂಗಾಗೈತಿ. ಮಗಳೇ, ಯಾಕವ ಇವತ್ತಿಷ್ಟು ತಡ ಮಾಡಕತ್ತಿ? ಏನವ ಬೇವಿನ ಮರದವ, ಯಾಕೋ ಮಾತಾಡ್ತಿಲ್ಲಲ್ಲವ? ನಾನು ಬಂದೇಟಿಗೆ ನಕ್ಕಂತ ಮಾತಾಡ್ಸಕ್ಕಿ ನೀನು. ಏನಾತವ ನಿಂಗೆ? ನೋಡಿದೇನು ಜಗಳೂರವನ್ನ? ಹೇಳವ, ಯಾಕೆ ಹಿಂಗೆ ಉಸಿರು ಬಿಡ್ತೀಯಲ್ಲ? ಏನಾತು ಅಂಥದ್ದು? ಅಲ್ಲವ, ಶರಣಿ ಪಟ್ಟ ಪಡೆದು ಶಿವನ್ಗಣ ಸೇರದ್ ನಿಮಗೆ ಇವತ್ತಿದ್ದು ನಾಳೆ ಒಣಗಿ ಹೋಗೋ ಮರಕ್ಕಿನ್ನ ಗೊತ್ತಿರ್ತದೇನವ ಏನಾಯ್ತು ಅಂತ. ಯಾಕವ ಹೆಂಗೆಂಗೋ ಮಾತಾಡಕತ್ತಿ? ಶಿವನ ಕರುಣಿ ಮೂಡಿ ನನಗೆ ಶರಣಿ ಪಟ್ಟ ಸಿಕ್ಕೇತಷ್ಟ. ನನಗೆ ಎಲ್ಲಿ ಏನಾಗೈತಂತ ಗೊತ್ತಾಗಲ್ಲವ. ಹೇಳು. ಹೌದು ಬಿಡವ್ವ,
ಎಲ್ಲಿ ಏನಾದ್ರೇನು ಪಾಪ ನಿನ್ನ ನಾನು ನೆನೆಸ್ಕೊಳ್ಳದೆ ಒಂದು ಗಳಿಗೆ ಇರಲಿಲ್ಲ ನನ್ನ ತಾಯಿ ಜಗಳೂರವ್ವ ದಿನದಾಗ ಅಂತಾಕಿ ನಿನ್ನ ನೆನೆಸ್ತಿಲ್ಲ ಅಂತ ಆದ್ಮೇಲೆ ಬಂದಿದೆಯಲ್ಲ ಏನು ಹೇಳದವ ನಿನ್ನಂಗೆ ತಾನು ಮಾದರಿ ಆಗಬೇಕು ಮಂದಿಗೆ ಅಂತ ಆಕೆ ಅಂದ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು. ಅವ್ವ ಕೈ ಮುಗಿತೀನಿ, ಹಿಂಗೆ ಚುಚ್ಚಬೇಡ. ಹೇಳು, ನನ್ನ ಕೂಸು ಜಗಳೂರಿಗೆ ಏನಾತು? ಯಾ ಬಾಯಿಂದ ಹೇಳವ, ಕಣ್ಣೀರಾಗ ಕೈ ತೊಳೆಯಕ್ಕೆ ಹತ್ತಾಳ ನಿನ್ನ ಮಗಳು. ಆಕಿಗೆ ಯಾರೂ ದಿಕ್ಕಿಲ್ದಾಗ ಆಗ್ಬಿಟ್ಟೈತೆ. ಆಕಿ ಗಂಡುನ ಮೈಯಾಗ ಸಾಂಬವಿ ಬಂದು ಕುಂತಾಳ, ಅದು ವಸ್ತಿಗೆ. ಮತ್ತೀಗ ಹೆಂಗವ? ಹೆಂಗಂದ್ರೆ ಏನು ಹೇಳದವ, ನಾನು ಹೋಗಿ ಕೇಳಿದೆ ಸಾಂಬವಿನ. ಆಕಿ ಕರಗಲಿಲ್ಲ. ಜಗಳೂರವ್ವ ಯಾವುದೋ ಜನ್ಮದಾಗ ಏನೋ ಕರ್ಮ ಮಾಡ್ಯಾಳಂತೆ. ಮಾತೆತ್ತಿದ್ರೆ ಜಗಳೂರಪ್ಪನೂ ನೆನೆಸ್ತಾಳಂತೆ. ಅದಕ್ಕೆ ವಸ್ತಿ ಬಿಟ್ಟು ಹೋಗೋಲ್ಲಂದ್ಲು. ಯಾಕವ ಇಷ್ಟು ಹಠ ಆಕಿಗೆ? ನನಗೂ ಅದೇ ಗೊತ್ತಾಗವಲ್ದವ. ಮುತ್ತೈದಿ ಒಬ್ಬಕಿ ಬಂದು ನನ್ನ ಗಂಡುನ ನನಗೆ ಕೊಡವ ಅಂತ ಕೇಳ್ಕೊಳ್ಳೋ ತಪ್ಪೇನು? ಬಿಟ್ಕೊಟ್ರೆ ಸಾಂಬವಿ ಸಣ್ಣಕ್ಕಿ ಆಗ್ತಾಳೇನು? ಬಿಟ್ಟೋದ್ರೆ 7 ಜನ್ಮ ಇರೋವರೆಗೂ ಸಾಂಬವಿನ ನೆನೆಸ್ತಾಳೆ ಜಗಳೂರವ್ವ. ನೀನು ಏನಾನ ಹೇಳು, ದೇವ್ರುಗಳು ಹಠ ಮಾಡೋದು ಒಳ್ಳೇದಲ್ಲ ನೋಡು. ಸಾಂಬವಿ ಏನೋ ದೊಡ್ಡದನ್ನ ಮಾಡಕ್ಕ ಹಿಂಗೆ ಹಠ ಮಾಡ್ತಿರ್ತಾಳ. ಒಳ್ಳೆಯವ್ರನ್ನ ಅಳಿಸಿ ಏನು ದೊಡ್ಡದು ಮಾಡಿದ್ರೆ ಏನು ಬಿಡವ. ನಿನ್ನ ಕೈ ಮುಗಿತೀನಿ, ಹೋಗಿ ಮಾತಾಡು ಸಾಂಬವಿ ಹತ್ರ. ತಿಳ್ಕ, ಯಾಕೆ ಬಂದಾಳ, ಯಾವಾಗ ಹೋಗ್ತಾಳ, ಒಬ್ಬ ಏನಾದ, ಯಾವಾಗ ಬರ್ತಾನ, ಜಗಳೂರವನ ಬಾಳು ಯಾವಾಗ ಮತ್ತೆ ಮೊದಲಿನಂಗೆ ಆಗೋದು ಅಂತೆಲ್ಲ ನೀನು ತಿಳ್ಕೊಂಡು ಜಗಳೂರವ್ವಾಗ ಗೊತ್ತು ಮಾಡು. ನಿನ್ಗೆ ಪುಣ್ಯ ಬರ್ತಾತ. ಅವ್ವ ಶಾಂಭವಿ, ಏನವ್ವ ನಿನ್ನ ಆಟ? ಜಗಳೂರವ್ವ ಎಂತ ಹಾಕಿ ಅಂತ ನಿಂಗೆ ಗೊತ್ತಿಲ್ಲನು? ಮರ್ದವ್ವ, ಇದನ್ನ ನಾನಾ ಸರ್ ಮಾಡ್ತೀನಿ. ನನ್ನ ಮಗಳ ಜಗಳೂರಿ ಇನ್ನೊಂದು ಹನಿ ಕಣ್ಣೀರು ಹಾಕಿದ್ರು ಶಿವನ ಕರ್ಣಿ ನನ್ನ ಮ್ಯಾಲ ಮುಗಿಲಿ. ಎಲ್ಲದಿಯವ ಶಾಂಭವಿ? ಬರಾಕತ್ತೀನಿ ನಿನ್ನ ಪಾದತ್ರಕ್ಕ. ಜಗಳೂರವ್ವ, ಚಿಂತೆ ಮಾಡಬೇಡ. ನಿನ್ನ ದುಃಖ ಎಲ್ಲ ಜಲ್ದಿ ಕಳೆದು ಮತ್ತೆ ನೀನು ನಕ್ಕಂತ ಇರ್ತಿ. ಎಲ್ಲರೂ ನಿನಗೋಸ್ಕರ ಎಷ್ಟು ನೋವು ಉಣ್ಣಾಕತ್ತಾರ ನೋಡು. ಚಿಂತೆ ಬಿಟ್ಟು ನಕ್ಕಂತ ಇರವ್ವ ತಾಯಿ. ಕೂಳರ ರಾಜ್ಯ ತಲಿಯ ಎತ್ಯದ, ಹಾಲ ನೀಡುವ ಮಲಿಯು ಬದ್ಯದ. ಒಳಿತು ಕೆಡುಕಿನ ನಿತ್ಯ ಕದನದಿ ತಲಿಗೆ ಬುಡವೇನೆ ತಿರುಗಿ ಬಿದ್ದದ. ಸಾವಿಲ್ಲಿ ತೂಗಿವುದು ಬದುಕಿನ ಗೊತ್ತಿಲ್ಲ. ಕಲಿಸವರಿ ತುಟಿಗಿಟ್ಟು ನಂಜಿನ ಪಟ್ಟಲ. ಬಿಗುಮಾನ ಬಡಿವಾರ ಬರಿಸೊಕ್ಕೆ ಮಿಕ್ಕಿದಾಗ ಗತಿಸುತ್ತ ಗತಕಾಲ ಕಥೆಯ